ಬಿಜೆಪಿ ಗೆಲ್ಲತ್ತೆ, ತುಮಕೂರು 400 ಅಧಿಕ ಸ್ಥಾನ ನರೇಂದ್ರ ಮೋದಿ ಗೆಲ್ತಾರೆ, ಪ್ರಧಾನಿ ಆಗ್ತಾರೆ ಅಂತ ಹೇಳ್ತಿದ್ದೀರಿ, ಏನಿಂಗೆ ಲೋಕಸಭೆ ಮೇಲೆ ಕಣ್ಣು? ಎನ್ಡಿಎ 400 ಅಧಿಕ ಸಂಖ್ಯೆಯಲ್ಲಿ ಬರೋದು ನಮ್ಮೆಲ್ಲ ಲೀಡರ್ಸ್ ಕನಸಾಗಿದೆ, ಅದು ಖಂಡಿತವಾಗಿ ಈಡೇರ್ತದಂತ ನಮ್ದಾದ್ರ ಭಾವನೆ ಇದೆ. ಯಾಕೆ ಲೋಕಸಭೆಗೆ ಹೋಗ್ಬೇಕು ಅಂತ ಅನ್ಸುತ್ತೆ ತಮ್ಗೆ? ಹಿಂದುಳಿದ ವರ್ಗದ ಜನಾಂಗಕ್ಕೆ ಅವಕಾಶ ಕೊಟ್ರೆ ಜನರು ಇವ್ರನ್ನ ಕೈ ಹಿಡಿತಾರೆ, ಆ ಪಕ್ಷಕ್ಕೆ ಜಯ ಆಗತ್ತೆ. ಈಗ ನರೇಂದ್ರ ಮೋದಿ ಅವಕಾಶ ಕೊಡ್ತಾರೆ ಅನ್ನೋ ಭರವಸೆ? ಖಂಡಿತ ಖಂಡಿತ ಇದೆ. ನನ್ನಂತ ಒಂದು ಹಿಂದುಳಿದ ವರ್ಗದವನಿಗೆ ಕೊಟ್ರೆ ಇವರೆಲ್ಲರೂ ಹಿಂದುಳಿದ ವರ್ಗದ ನಾಯಕನಿಗೆ ಮತ ಹಾಕ್ತಾರೆ. ನೀವ್ ಹೇಳ್ತಿರೋ ಲಾಜಿಕ್ ನೋಡಿದ್ರೆ, ಆ ಒಕ್ಕಲಿಗ ಮತ್ತೆ ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ಕೊಡೋದಕ್ಕಿಂತ ಅಹಿಂದ ಸಮುದಾಯಕ್ಕೆ ಕೊಟ್ರೆ ಇನ್ನೂ ಹೆಚ್ಚಿನ ಅಂತರದಲ್ಲಿ ಗೆಲ್ಬಹುದು ಅಂತ ಹೇಳ ಕೊಟ್ಟಿದ್ರಿ. ಲಾಜಿಕಲ್ಲು ಹೌದು, ಪ್ರಾಕ್ಟಿಕಲ್ಲು ಹೌದು, ಇದು ನನ್ನ ಅನುಭವನೂ ಹೌದು. ಮತ್ತೆ ನಾವೇ ಬರ್ತೀವಿ ಅಂತ ಎದೆ ತಟ್ಟು ಹೇಳ್ತಿದ್ದೀರಿ ನೀವು ಜೋರಾಗಿ, ಯಾವ ಕಾರಣಕ್ಕೆ ಬಿಜೆಪಿ ಕೊಟ್ಟಾಕ್ಬೇಕು ಜನ? ಈ ಅಂತಾರಾಷ್ಟ್ರೀಯ ಮಟ್ಟದ ಏನೋ ಸಮಸ್ಯೆಗಳಿದ್ರು ಸಹಿತ ಒಂದ್ಸಲ ಭಾರತ ಕೇಳಬೇಕು, ಒಂದ್ಸಲ ಮೋದಿಯವ್ರನ್ನ ಅಭಿಪ್ರಾಯ ತಿಳ್ಕೊಳ್ಬೇಕು ಅನ್ನೋಂತ ಮಟ್ಟದಲ್ಲಿ ನಾವಿಂದ ನಿಂತಿದ್ದೇವೆ. ಶ್ರೀಮಾನ್ ನರೇಂದ್ರ ಮೋದಿ ಅವರೇ ಮತ್ತೆ ಪ್ರಧಾನ ಮಂತ್ರಿಗಳಾಗಿ ಈ ರಾಷ್ಟ್ರವನ್ನು ಆಳ್ತಾರೆ ಅನ್ನೋ ಭರವಸೆ ನನಗೂ ಇದೆ. ನೀವು JDS ಕೂಡ ಪ್ರಬಲ ನಾಯಕರಾಗಿದ್ರಿ, MLC ಆಗಿದ್ರಿ, ಚುನಾವಣಾ ಕಾರ್ಯದಲ್ಲಿ ನಿಮ್ಮನ್ನು ಕೂಡ ಕನ್ಸಿಡರ್ ಮಾಡಿ ವಿಧಾನಸಭೆ ಚುನಾವಣೆ ಕೂಡ ನಿಮ್ಮನ್ನ ಆ ಸಂದರ್ಭದಲ್ಲಿ ಆಯ್ಕೆ ಮಾಡಿದ್ರು, ಅಂದ್ರೆ ಚುನಾವಣೆ ಕಂಟೆಸ್ಟ್ ಮಾಡಿ. ಸೊ ಲಾಂಗ್ ಗ್ಯಾಪ್, ಈ ಗ್ಯಾಪ್ ಯಾಕೆ ಅಂತ? ಹಂಗ ನಾನು ಎಲೆಕ್ಷನ್ ನಿಂತಿಲ್ಲ ಅಂತ ಅಂದ್ರೆ ರಾಜಕೀಯದೊಳಗೆ ಇಲ್ಲ ಅಂತಲ್ಲ, ಗ್ಯಾರಂಟಿ ಜಾರಿ ಮಾಡಿದ್ದಾರೆ ಕಾಂಗ್ರೆಸ್ ಅವರು. ಈ ಸಂದರ್ಭದಲ್ಲಿ ಬಿಜೆಪಿ ಅವ್ರದ್ದು ಯಾವ ಮಸಲ್ ಹೇಳ್ತಿದ್ರಿ ನೀವು, ನಾವು ಗೆಲ್ತೀವಿ ನಾವು ಗೆಲ್ತೀವಿ ಅಂತ? ನಾವು ಒಂದು ಕೊಟ್ಟು ಒಂದು ಕಳ್ಕೊಳ್ತಾ ಇದ್ದೇವೆ. ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ನಾವು ಮೀನ ಕೊಡೋದಕ್ಕಿಂತ ಮೀನ ಹಿಡಿಯುವಂತ ಗಾಳ ಕೊಟ್ರೆ ನಾವು ಹೆಚ್ಚು ಶಕ್ತಿ ಮಾಡ್ತೀವಿ ಅಂತ. ಈಗ ಯಡಿಯೂರಪ್ಪನವರ ಮಗ ವಿಜೇಂದ್ರ ರಾಜ್ಯಾಧ್ಯಕ್ಷ, ಕಳೆದ ಬಾರಿ ಯಡಿಯೂರಪ್ಪ 25 ಗೆಲ್ಸಿದ್ರು, ವಿಜೇಂದ್ರ ಏನು 25 ಗೆಲ್ಸಾರ 28 ಗೆಲ್ಸಾರ ಇಲ್ಲ ಕಡಿಮೆ ಆಗುತ್ತೆ? ಈ ಸರಿ 28 ಜನ ಗೆದ್ರೆ ಆಶ್ವರ್ಯ ಪಡಬೇಕಾದದ್ದು ಏನು ಇಲ್ಲ. ಸೊ ಫೈನಲಿ ತುಮಕೂರಿನ ಜನಕ್ಕೆ, ಲೋಕಸಭಾ ಕ್ಷೇತ್ರದ ಜನಕ್ಕೆ ಏನ್ ಅಪೀಲ್ ಮಾಡ್ತೀರಿ? ಮೊದಲ ಬಾರಿಗೆ ನಮ್ಮ ರಾಜಕೀಯ ಲೀಡರ್ಸ್ ನಾನು ವಿನಂತಿ ಮಾಡ್ಕೊಳ್ತಾ ಇರೋದು, ನನಗೆ ಉಮೇದುವಾರಿಗೆ ತಾವು ಸಹಕಾರ ಕೊಡಬೇಕು, ಟಿಕೆಟ್ ಕೊಟ್ಟು ಅನುಗ್ರಹಿಸಬೇಕು. ಮತದಾರರೆಲ್ಲರೂ ತಾವು ಪ್ರೀತಿಯಿಂದ ಮತ ಹಾಕಿ ಈ ಸಲ ನನಗೆ MP ಮಾಡಿದ್ರೆ ಈ ಜಿಲ್ಲೆಯನ್ನು ಉತ್ತಮ ಜಿಲ್ಲೆಯನ್ನಾಗಿ ಮಾಡಲಿಕ್ಕೆ ಖಂಡಿತವಾಗಿ ನಾನು ಶ್ರಮಿಸ್ತೇನೆ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಲೋಕಸಭೆ ಚುನಾವಣೆ ದಿನಗಣನೆ ಆರಂಭ ಆಗಿದೆ. 2024 ಮತ್ತೊಮ್ಮೆ ನಾವು 400+ ಸೀಟಲ್ಲಿ ಅಧಿಕಾರಕ್ಕೆ ಬರ್ತೀವಿ NDA ಅನ್ನೋದು ನರೇಂದ್ರ ಮೋದಿ ಅವ್ರ ಮಾತು. 370 BJPನೇ ಗೆಲ್ಲತ್ತೆ ಅನ್ನೋ ಮಾತು. ಆಗಲ್ಲ ಅನ್ನಂಗಿಲ್ಲ, ಯಾಕಂದ್ರೆ ಕಳೆದ ಬಾರಿ 300 ಅಧಿಕ ಸ್ಥಾನವನ್ನು ಬಿಜೆಪಿ ಒಂದು ಗೆದ್ದಿತ್ತು. ನರೇಂದ್ರ ಮೋದಿ ತುಂಬ ಪ್ರಬಲವಾಗಿದ್ದಾರೆ. ಅಪೋಸಿಷನ್ NDA ಮೈತ್ರಿಕೂಟ ಅಖಾಡಕ್ಕೆ ಬರೋಕ್ಕೆ ಮುಂಚೆ ಭಾಳಷ್ಟು ವೀಕ್ ಆಗಿದೆ, ನಿತೀಶ್ ಕುಮಾರ್ ಕಿತ್ಕೊಂಡು ಹೋದರು, ಹಿಂಗೆ ಬೇರೆ ಬೇರೆ ಮೈತ್ರಿಕೂಟದ ಏನು NDA ಮೈತ್ರಿಕೂಟದಿಂದ ಒಂದೊಂದಾಗಿ ಖಾಲಿ ಆಗ್ತಾ ಬಂದರು. ಅದು ಅಲ್ಲಿ ಲೆಕ್ಕಾಚಾರ. ಬಟ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಆಗಿದೆ, 135 ಸ್ಥಾನ ಪಡೆದು ಅತ್ಯಧಿಕ ಬಹುಮತ ಪಡೆದು ಅಧಿಕಾರಕ್ಕೆ ಬಂದಿದ್ದಾರೆ. ಬಟ್ ನಮ್ಮ ಕರ್ನಾಟಕ ಭಾಳ ವಿಚಿತ್ರ, ವಿಧಾನಸಭೆಯಲ್ಲಿ BJP ಅಧಿಕಾರದಲ್ಲಿಲ್ಲ ಅಂದ್ರೂ ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಗಳಿಸ್ತಿದ್ದಾರೆ. 2004 ಇವತ್ತಿನವರೆಗೂ ಕಾಂಗ್ರೆಸ್ 2-digit ದಾಟೇ ಇಲ್ಲ. ಆದರೂ DK ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಜೋಡೆತ್ತು ನಾವು 20 ಅಧಿಕ ಸ್ಥಾನ ಗೆಲ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ BJPಗರು ಕಳೆದ ಬಾರಿ 25 ಗೆದ್ದಿದ್ವಿ, ಈ ಬಾರಿ 28 ಗೆಲ್ತೀವಿ ಅಂತ ವಿಜೇಂದ್ರ ಹೇಳ್ತಿದ್ದಾರೆ. ಅದು ಆ ಕಡೆಗೆ ಇರಲಿ, ನಾನೀಗ ತುಮಕೂರಲ್ಲಿ ಇದ್ದೀನಿ. ತುಮಕೂರು ಪಾಲಿಟಿಕ್ಸ್, ತುಮಕೂರು BJPಯ ಭದ್ರಕೋಟೆ, ಕಾಂಗ್ರೆಸ್ ಕೂಡ ಇಲ್ಲಿ ಗೆಲ್ತಾ ಬಂದಿದೆ. ಆದರೆ ಈ ಬಾರಿ ತುಮಕೂರು ಮತ್ತೊಮ್ಮೆ BJP ಗೆಲ್ಲತ್ತೆ, ರಾಜ್ಯದಲ್ಲಿ 28 ಗೆಲ್ಲತ್ತೆ, ನರೇಂದ್ರ ಮೋದಿ ಮತ್ತೆ ಪ್ರಧಾನಿ ಆಗ್ತಾರೆ, 400 ಸ್ಥಾನ ಗೆದ್ದೇ ಗೆಲ್ತೀವಿ ಅಂತ ನನ್ನ ಜೊತೆ ಹೇಳ್ತಿದ್ದಾರೆ. BJP ಹಿರಿಯ ನಾಯಕ, ಅಹಿಂದ ವರ್ಗದ ದೊಡ್ಡ ನಾಯಕ, ಉಲಿ ನಾಯಕರಿಗೆ ನನ್ನ ಜೊತೆ ಇದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ತೆ. ಏನು ಸಮಾಚಾರ, ಹೇಗಿದ್ದೀರಿ? ಫೈನ್ ಇದ್ದೀನಿ ಸರ್. ಬರೀದಿರ ಹಳೆ ಮೈಸೂರು ಭಾಗದಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಹೊರತುಪಡಿಸಿದ್ರೆ ಅಹಿಂದ ವರ್ಗದಲ್ಲಿ ಆ ಕಡೆ ಚಿಕ್ಕಬಳ್ಳಾಪುರ ಆ ಭಾಗಕ್ಕೆ ಬಂದಾಗ ಜಾಲಪ್ಪನವರು, ಅದನ್ನು ಹೊರತುಪಡಿಸಿದ್ರೆ ನಿಮ್ಮ ಜಿಲ್ಲೆನಲ್ಲಿ ನೀವೇ ದೊಡ್ಡ ನಾಯಕರಾಗಿದ್ದೀರಿ. ಈಗ ಮತ್ತೆ ಲೋಕಸಭೆ ಚುನಾವಣೆ, BJP ಗೆಲ್ಲತ್ತೆ ತುಮಕೂರು, 28 ಗೆಲ್ತೀವಿ, 400 ಅಧಿಕ ಸ್ಥಾನ ನರೇಂದ್ರ ಮೋದಿ ಗೆಲ್ತಾರೆ, ಪ್ರಧಾನಿ ಆಗ್ತಾರೆ ಅಂತ ಹೇಳ್ತಿದ್ದೀರಿ. ನೀವು ಕೂಡ ಈ ಸರಿ ಚುನಾವಣೆ ತುಮಕೂರಿಂದ ಸ್ಪರ್ಧೆ ಮಾಡ್ತೀರಿ ಅಂತ ಹೇಳಕ್ಕೆ ಹೊರಟಿದ್ದೀರಿ, ಏನು ಹಿಂಗೆ ಲೋಕಸಭೆ ಮೇಲೆ ಕಣ್ಣು? ಖಂಡಿತವಾಗಿ ಈ ಸಲ ನಾವು ರಾಷ್ಟ್ರದ ವಿಚಾರ ಮಾತಾಡಿದರೆ ಖಂಡಿತ BJP 370 ಜಾಸ್ತಿ ಖಂಡಿತವಾಗಿ ಆರಿಸಿ ಬರ್ತಾ ಇದೆ. NDA 400 ಅಧಿಕ ಸಂಖ್ಯೆಯಲ್ಲಿ ಬರೋದು ನಮ್ಮೆಲ್ಲ ಲೀಡರ್ಸ್ ಕನಸಾಗಿದೆ, ಅದು ಖಂಡಿತವಾಗಿ ಈಡೇರ್ತದಂತ ನಮ್ಮದಾದ್ರ ಭಾವನೆ ಇದೆ. ಪ್ರಾಬಲ್ ಇದಕ್ಕೆ ಮುಖ್ಯ ಕಾರಣ ಇಂಡಿಯಾ ಅಂತೇನು ಒಕ್ಕೂಟ ಪ್ರಾರಂಭ ಮಾಡಿದೆ, ಅದು ದಿನ ವೀಕ್ ಆಗ್ತಾ ಇದೆ. ಮುಖ್ಯವಾಗಿ ಈ ಸಲ ನಮಗೆ ಮೊದಲು ಸಲ ಮತದಾರರು
ಬಿಜೆಪಿ ಹಿಂದುತ್ವ ರಾಷ್ಟ್ರೀಯವಾದ ನರೇಂದ್ರ ಮೋದಿ ಇದರ ಬಗ್ಗೆ ಖಂಡಿತವಾಗಿ ದೊಡ್ಡ ಪ್ರಮಾಣದಲ್ಲಿ ವಿಚಾರ ಮಾಡ್ತಾ ಇದ್ದಾರೆ. ಮೊದಲು ಮತದಾರರು ಈ ಸಲ ನಮಗೆ 80% ವೋಟ್ ಹಾಕ್ತಾರೆ ಅನ್ನೋ ಭರವಸೆ ನಮಗಿದೆ. ಯುವಕರು ನಿಮ್ಮ ಪರವಾಗಿದ್ದಾರೆ, ಯುವಕರು ನಮ್ಮ ಪರವಾಗಿದೆ. ಬಹಳ ಆಶ್ಚರ್ಯ ಅವಳಿ ನಾಯಕರವರೇ, ನಾನು ಆಗಲೇ ಹೇಳಿದೆ, ಮೈಸೂರು ಭಾಗದಲ್ಲಿ ಸಿದ್ದರಾಮಯ್ಯನವರು, ಚಿಕ್ಕಬಳ್ಳಾಪುರ ಕೋಲಾರದಾಗೆ ಜಾಲಪ್ಪನವರು, ನಿಮ್ಮ ಜಿಲ್ಲೆಯಲ್ಲಿ ನೀವೇ ಅಯ್ಯಂದವರೆಗೆ ಒಂದು ಲೆಕ್ಕಾಚಾರದಲ್ಲಿ ನಾಯಕರಾಗಿದ್ದರು. ಈಗ ಮತ್ತೆ ಈ ಸನ್ನಿವೇಶದಲ್ಲಿ ಲೋಕಸಭಾ ಗೆಸ್ಟ್ ನಾನು ಕೂಡ ಇದ್ದೀನಿ, ನಾನು ಆಸ್ಪಿರೆಂಟ್, ನನಗೂ ಅವಕಾಶ ಕೊಡಿ ಅಂತ ಕೇಳ್ತಿದ್ದೀರಿ, ಯಾಕೆ ಲೋಕಸಭೆಗೆ ಹೋಗಬೇಕು ಅಂತ ಅನಿಸಿದೆ ತಮಗೆ? ಖಂಡಿತವಾಗಿ ಲೋಕಸಭೆಗೆ ನಾನು ಹೋಗ್ಕಂತ ಆಸೆ ಇದೆ. ಇದು ಈಡೇರ್ತದ ಅನ್ನೋ ಭಾವನೆ ನನಗಿದೆ. ಬಹುತರ ರಾಜಕೀಯ ಪಕ್ಷಗಳು ಈ ಬಗ್ಗೆ ಜಾಸ್ತಿ ಚಿಂತನೆ ಮಾಡಿಲ್ಲ. ನಾವು 96ರ ಒಂದು ವಿಷಯ ನಾವು ನೆನಪು ಮಾಡಿಕೊಂಡ್ರೆ, ಭಾಸ್ಕರಪ್ಪನವ್ರದ್ದು, ಭಾಸ್ಕರಪ್ಪನವ್ರು ತುಮಕೂರಿಂದ ಗೆದ್ದಿದ್ದರು, ಚಿತ್ರದುರ್ಗದಿಂದ ಕೋದಂಡರಾಮಯ್ಯನವ್ರು ಗೆದ್ದಿದ್ದರು, ಚಿಕ್ಕಬಳ್ಳಾಪುರದಿಂದ ನಮ್ಮ ಜಾಲಪ್ಪನವ್ರು ಗೆದ್ದಿದ್ದರು. ಅಂದರೆ ಹಿಂದುಳಿದ ವರ್ಗದ ಜನಾಂಗಕ್ಕೆ ಅವಕಾಶ ಕೊಟ್ಟರೆ ಜನರು ಇವ್ರನ್ನ ಕೈ ಹಿಡಿತಾರೆ, ಆ ಪಕ್ಷಕ್ಕೆ ಜಯ ಆಗತ್ತೆ. ಈ ಸಲ ನಮ್ಮ ಪಕ್ಷ ಸಹಿತ ರಾಷ್ಟ್ರ ಮಟ್ಟದಲ್ಲಿ ಬೇರೆ ಬೇರೆ ಜನಾಂಗಗಳನ್ನು ಒಲಿಸೋದ್ರ ಜೊತೆ, ಅದು ರಾಷ್ಟ್ರೀಯತ್ವ ಇರ್ಬೋದು, ಹಿಂದುತ್ವ ಇರ್ಬೋದು, ಅಥವಾ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡುವಂಥದ್ದಿರ್ಬೋದು, ಅದರ ಜೊತೆಯಲ್ಲಿ SC ST ಜೊತೆ ಹಿಂದುಳಿದ ವರ್ಗದ ನಾಯಕರುಗಳಿಗೆ, ಈ ವರ್ಗದ ಜನರಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟಿದ್ದನ್ನು ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೋಡಿದ್ದೇವೆ. ಅದೇ ಮುಂದುವರೆದ ಭಾಗವಾಗಿ ತುಮಕೂರಿಗೆ ಸಹಿತ ಈ ಸಲ ನಮ್ಮ ಪಕ್ಷದ ವತಿಯಿಂದ ಹಿಂದುಳಿದವರಿಗೆ ಕೊಡ್ತಾರೆ ಅನ್ನೋ ಭರವಸೆ ನನಗೆ ಸ್ವಂತಕ್ಕಾಗಿದೆ. ಎಸ್, ಹೌದು, ನೀವು ಲೆಕ್ಕಾಚಾರ ಹೇಳಿದ್ರಿ, ಭಾಸ್ಕರಪ್ಪ ಅವ್ರ ನಂತರ ಇಲ್ಲಿ ಒಕ್ಕಲಿಗ ಅಥವಾ ಲಿಂಗಾಯತ, ಬಸವರಾಜು ಅಥವಾ ಮುದ್ದನ್ಮೇಗೌಡರು, ಈ ಲಾಜಿಕಲೇ ಚುನಾವಣೆ ಆಗ್ತಾ ಬಂದಿರೋದು. ಬಿಜೆಪಿ ಬಸವರಾಜ್ ಅವರು ಕಾಂಗ್ರೆಸ್ಸಿಂದ ಗೆಲ್ತಿದ್ರು, ಬಿಜೆಪಿನ ಗೆಲ್ತಿದ್ದಾರೆ. ಮುದ್ದನ್ಮೇಗೌಡರು ಕಾಂಗ್ರೆಸ್ಸಿಂದ ಚುನಾವಣೆಯನ್ನು ಗೆದ್ದಿದ್ದಾರೆ 14 ಲೋಕಸಭೆಯಲ್ಲಿ. ತುಮಕೂರು ಜಿಲ್ಲೆ ಬಂದಾಗ 11 ವಿಧಾನಸಭಾ ಕ್ಷೇತ್ರ ಬರುತ್ತೆ, ಲೋಕಸಭಾ ಕ್ಷೇತ್ರಕ್ಕೆ 8, ಕುಣಿಗಲ್ಲು ಗ್ರಾಮಾಂತರ ಸೇರುತ್ತೆ, ಶಿರಾಪ ಅವಗಡ ದುರ್ಗಕ್ಕೆ ಸೇರುತ್ತೆ. ಅಹಿಂದ ವರ್ಗದ ಮತ ಹೆಚ್ಚಾಗಿದೆ, ಹೌದು, ಅಯ್ಯಗ್ರಿಗೆ. ನೀವು ಹೇಳಿದ್ರಿ ಜಾಲಪ್ಪನವ್ರು ಅಲ್ಲಿ ಗೆದ್ದಿದ್ರು, ಚಿಕ್ಕಬಳ್ಳಾಪುರದಲ್ಲಿ ಕೋದಂಡರಾಮಯ್ಯ ದುರ್ಗದಲ್ಲಿ ಗೆದ್ದಿದ್ರು, ಆಗಿನ್ನು ಮೀಸಲು ಕ್ಷೇತ್ರ ಆಗಿರಲಿಲ್ಲ ದುರ್ಗ, ನಿಮ್ಮಲ್ಲಿ ಭಾಸ್ಕರಪ್ಪನವ್ರು ಗೆದ್ದಿದ್ರು 96 ಚುನಾವಣೆ ಅಂತ. ಸೊ ಅದಾದ್ಮೇಲೆ ಯಾಕೆ ಅವಕಾಶಗಳಾಗಲಿಲ್ಲ ಕ್ಯಾಲ್ಕುಲೇಷನ್? ಬಟ್ ಈಗ ನರೇಂದ್ರ ಮೋದಿ ಅವಕಾಶ ಕೊಡ್ತಾರೆ ಅನ್ನೋ ಭರವಸೆನಾ? ಖಂಡಿತ ಖಂಡಿತ ಇದೆ. ನಮ್ಮ ಜಿಲ್ಲೆ ತೆಗೆದುಕೊಂಡ್ರೆ ನಾವು ಟೋಟಲಾಗಿ 28 ಲಕ್ಷ ಜನ ಇದ್ದರೂ ಸಹಿತ ಈ 8 ಸೆಗ್ಮೆಂಟ್ನಲ್ಲಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸ್ಗಳು ಸುಮಾರು 16 ಲಕ್ಷದಷ್ಟು ವೋಟರ್ಸ್ ಇದ್ದಾರೆ. ಓಕೆ, ಈ 16 ಲಕ್ಷದೊಳಗೆ ಎಲ್ಲ ಸಬ್ ಕ್ಯಾಸ್ಟ್ಗಳನ್ನ ಕೂಡಿಕೊಂಡು ಒಕ್ಕಲಿಗರೊಂದು 3-3.5 ಲಕ್ಷ ಇರ್ಬೋದು, ಎಲ್ಲ ಸಬ್ ಕ್ಯಾಸ್ಟ್ಗಳನ್ನ ಹಿಡ್ಕೊಂಡು ಲಿಂಗಾಯತರು 3-3.5 ಲಕ್ಷ ಇರ್ಬೋದು. ಆದರೆ ಹಿಂದುಳಿದ ವರ್ಗದ ಜನರೇ ಸುಮಾರು 6-7 ಲಕ್ಷ ಜನ ಇದ್ದಾರೆ. ಅವರಿಗೆ ನಾವು 96 ಭಾಸ್ಕರಪ್ಪನವ್ರ ಸಮಯದಲ್ಲಿ ಇಷ್ಟು ಜಾಗೃತಿ ಇರಲಿಲ್ಲ. ಈ ಅಹಿಂದ ಮೂಮೆಂಟು, ಸಿದ್ದರಾಮಯ್ಯ ಮೂಮೆಂಟುಗಳು ಇವುಗಳ ಕಾರಣದಿಂದಾಗಿ ಅಥವಾ ಜನರೇ ಜಾಗೃತ ಆದ ಕಾರಣದಿಂದಾಗಿ ಕಳೆದ 15 ವರ್ಷದಿಂದ ನಮ್ಮ ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗದವರ ಬಗ್ಗೆ ಒಂದು ಭಾವನೆ ಇದೆ. ಅವರು ಹೊರಗೆ ಮಾತನಾಡುವಂಥದ್ದು ಕಡಿಮೆ. ಈ ರಾಜಕೀಯವಾಗಿ ನಮಗೆ ಒಂದು ಸ್ಥಾನ ಕೊಡಿ ಅಂತ ದೊಡ್ಡ ಕೂಗು ಹಾಕಿ ಕೇಳುವಂಥದ್ದು ಕಡಿಮೆ ಇದೆ. ಆದರೆ ಒಂದು ಅವಕಾಶ ಸಿಕ್ಕರೆ ಈ ಜನ ಒಂದು 80-90% ಜನ ಹಿಂದುಳಿದ ವರ್ಗದವನ ನಾಯಕನಿಗೆ ಮತ ಹಾಕ್ತಾರೆ. ಆ ದೇಶದಿಂದ ಇಲ್ಲಿ BJP ಪಕ್ಷ ಏನಾದರೂ ನನ್ನಂಥ ಒಂದು ಹಿಂದುಳಿದ ವರ್ಗದವನಿಗೆ ಕೊಟ್ಟರೆ ಯಾವುದೇ ಪಕ್ಷ ನೋಡಲಾರದೆ ಇವರೆಲ್ಲರೂ ಹಿಂದುಳಿದ ವರ್ಗದ ನಾಯಕನಿಗೆ ಮತ ಹಾಕ್ತಾರೆ. ಅದರ ಜೊತೆ ಜೊತೆಯಲ್ಲಿ BJP ಪಕ್ಷದಲ್ಲಿ ಈಗ ಎಲ್ಲರ ವಾಡಿಕೆಯಂತೆ ಲಿಂಗಾಯತ ಸಮುದಾಯ BJP ಜೊತೆ ಇದೆ, ಯಡಿಯೂರಪ್ಪನವ್ರ ಜೊತೆ ಇದೆ, ವಿಜೇಂದ್ರ ಅವ್ರ ಜೊತೆ ಇದೆ ಅನ್ನುವಂಥ ಭಾವನೆ ನಮ್ಮೆಲ್ಲರಿಗಿದೆ. ಅದು ಖಂಡಿತನೂ ಸತ್ಯನೂ ಇದೆ. JDS ಅದರ ಜೊತೆ ಜೊತೆಯಲ್ಲಿ ಈಗ JDS ಒಂದು ಮೈತ್ರಿ ಇದೆ. ಇದು JDS ಒಂದು ಸ್ಟ್ರಾಂಗ್ ಪ್ಲೇಸ ಇಲ್ಲಿ. ನಮಗೆ ಲಾಸ್ಟ್ ಪಾರ್ಲಿಮೆಂಟ್ನೊಳಗೆ ನೋಡಿದರೆ ಅಥವಾ ಆ ಪಾರ್ಲಿಮೆಂಟ್ ಸೆಗ್ಮೆಂಟ್ನೊಳಗೆ ವಿಧಾನಸಭೆಗಳು ನೋಡಿದರೆ JDS ಮತ ಜಾಸ್ತಿ ತಗೊಂಡಿದೆ. ನಾನು ಕಳೆದ ಬಾರಿ JDSನಿಂದ MLC ಆಗಿದ್ದೆ, ಸುಮಾರು 6-7 ವರ್ಷ JDSನ ಜಿಲ್ಲಾ ಅಧ್ಯಕ್ಷನಾಗಿದ್ದೆ. ಆ ಎಲ್ಲರ ಹಿರಿಯರ ಒಡನಾಟ ಮತ್ತು ಮುಖ್ಯವಾಗಿ ಕಾರ್ಯಕರ್ತರ ಒಡನಾಟ ಭಾಳ ಚೆನ್ನಾಗಿತ್ತು. ಇಂದು ಆ ಸಂಬಂಧ ಯಾವುದೇ ಚ್ಯುತಿ ಆಗಿಲ್ಲ. ಹೀಗಾಗಿ ನಾವು BJP ಮತ್ತು ಜನತಾದಳ ಒಂದುಗೂಡಿದ್ದರಿಂದ ಆ ಎಲ್ಲ ಕಾರ್ಯಕರ್ತರು ನಮ್ಮಂಥವ್ರಿಗೆ ಖಂಡಿತವಾಗಿ ಸಪೋರ್ಟ್ ಮಾಡ್ತಾರೆ, ಪ್ರೀತಿಯಿಂದ ಕಾಣ್ತಾರೆ, ಚುನಾವಣೆ ಬಂದಾಗ ಮತ ಹಾಕ್ತಾರೆ.
ಗೆಲ್ಲಕ್ಕೆ. ನೀವು ಹೇಳ್ತಿರೋ ಲಾಜಿಕ್ ನೋಡಿದ್ರೆ ಒಕ್ಕಲಿಗರ ಪಕ್ಷ ಜೆ ಡಿ ಎಸ್ ಅಂತ, ಲಿಂಗಾಯತ ಸಮುದಾಯ ಯಡಿಯೂರಪ್ಪ ಬೆನ್ನಿಗಿದೆ ಬಿ ಜೆ ಪಿಗೆ ಅಂತ, ಆ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ಕೊಡೋದಕ್ಕಿಂತ ಅಹಿಂದ ಸಮುದಾಯಕ್ಕೆ ಕೊಟ್ಟರೆ ಇನ್ನೂ ಹೆಚ್ಚಿನ ಅಂತರದಲ್ಲಿ ಗೆಲ್ಲಬಹುದು ಅಂತ ಹೇಳಿ. ಖಂಡಿತ ಖಂಡಿತ, ಇದು ಲಾಜಿಕಲ್ಲೂ ಹೌದು, ಪ್ರಾಕ್ಟಿಕಲ್ಲೂ ಹೌದು, ಇದು ನನ್ನ ಅನುಭವನೂ ಹೌದು. ಎರಡನೇ ನಿಮ್ಮ ಕಾಂಪಿಟೇಷನ್ ಭಾಳ ಪ್ಲಸ್ ಅಂತಂದರೆ ಆತ್ಲ ಕಡೆ ಕಾಂಗ್ರೆಸ್ಸಿಂದ ಆಸ್ಪಿರೆಂಟ್ ಮುದ್ದನ್ಮೇಗೌಡರು ವಯಸ್ಸಲ್ಲಿ ಸರಿಸಮಾನರ ಆ ಲೆಕ್ಕಾಚಾರಕ್ಕೆ ಬಂದಾಗ ಇಲ್ಲಿ ಕೂಡ ಸೋಮಣ್ಣ ಕೂಡ ಇಲ್ಲಿ ಹೌದು ನಾನು ಕೂಡ ಆಸ್ಪಿರೆಂಟ್, ಆ ನಿಮ್ಮ ಪಕ್ಷದಲ್ಲಿ ಬಿ ಜೆ ಪಿ ಪಕ್ಷದಲ್ಲಿ ಒಂದಷ್ಟು ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ. ಮಾಧುಸ್ವಾಮಿ ಒಂದು ಕಡೆ ಕೇಳ್ತಾರೆ, ಮುದ್ದನ್ಮೇಗೌಡರು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ಗೆ ಹೋದರು, ಅವ್ರಿಗೆ ಮೈನಸ್ ಆಯಿತು. ಆ್ಯಂಡ್ ಸೋಮಣ್ಣ, ಮಾಧುಸ್ವಾಮಿ, ರವಿ ಹೆಬ್ಬಾಕ, ಡಾಕ್ಟರ್ ಪರಮೇಶ್, ಸಿದಾನಂದ್ ಹಿಂಗೆಲ್ಲ ಪಟ್ಟಿದೆ. ಬಟ್ ನಿಮ್ಮನ್ನ ಕಂಪೇರ್ ಮಾಡೋದಾದ್ರೆ ಸೋಮಣ್ಣ ಅವ್ರ ಜೊತೆ ಕಂಪೇರ್ ಮಾಡಬೇಕಷ್ಟೇ. ಇನ್ನು ಉಳಿದವ್ರಿಗಿಂತ ನೀವು ರಾಜಕೀಯವಾಗಿ ಮತ್ತು ಎಲ್ಲ ವಿಚಾರದಲ್ಲೂ ಯು ಆರ್ ಸ್ಟ್ರಾಂಗ್. ನಾನು ಇತರ ಕ್ಯಾಂಡಿಡೇಟ್ ಬಗ್ಗೆ ಕಮೆಂಟ್ ಮಾಡಲಿಕ್ಕೆ ಬಯಸೋದೆ. ಆಕಾಂಕ್ಷಿಗಳು ಇರ್ತಾರೆ ಸಹಜವಾಗಿ, ಸಹಜವಾಗಿ ಎಲ್ಲ ಪಕ್ಷದಲ್ಲಿ ಹತ್ತಾರು ಜನ ಆಕಾಂಕ್ಷಿಗಳಿರ್ತಾರೆ. ಕೆಲವರು ಭಾಳ ಮುಂಚೆನವರು ದೊಡ್ಡ ಧ್ವನಿಯೊಳಗೆ ಮಾತನಾಡ್ತಾರೆ, ಕೆಲವರು ಸಮಾಧಾನದಿಂದ ಮಾತನಾಡ್ತಾರೆ. ಇದು ಸಹಜ ಎಲ್ಲ ಚುನಾವಣೆಯ ಸಮಯದಲ್ಲಿ ನಡೆಯುವಂಥ ಪ್ರಕ್ರಿಯೆಗಳು. ಅದರ ಬಗ್ಗೆ ನಾವು ಜಾಸ್ತಿ ವಿಚಾರ ಮಾಡೋದು ಅಲ್ಲದೆ ನಾನು ಕ್ಯಾಂಡಿಡೇಚರ್ ಆದರೆ ನನ್ನ ಪಕ್ಷಕ್ಕೆ ಏನು ಲಾಭ, ಪಕ್ಷ ಗೆಲುವಿಗೆ ಏನು ಸಹಾಯಕ ಆಗತ್ತೆ, ಇದನ್ನು ನಾವು ನಮ್ಮ ಲೀಡರ್ಸ್ಗೆ ನಮ್ಮ ಪಬ್ಲಿಕ್ಕಿಗೆ ಕನ್ವಿನ್ಸ್ ಮಾಡುವಂಥದ್ದು ಕೆಲಸ ನಾವು ಮಾಡಬೇಕು. ಈಗ ನಾನು ಸೋಮಣ್ಣನ ಬಗ್ಗೆ ಕಾಮೆಂಟ್ ಮಾಡೋದಾಗಲಿ, ಮುದ್ದನಗೌಡರ ಬಗ್ಗೆ ಕಾಮೆಂಟ್ ಮಾಡೋದು, ಇತರ ಕ್ಯಾಂಡಿಡೇಟ್ ಬಗ್ಗೆ ಕಾಮೆಂಟ್ ಮಾಡೋದು ಈ ಸಮಯದಲ್ಲಿ ಅಂತ ಸೂಕ್ತ ಅಲ್ಲ ಅಂತ ನಾನು ಭಾವಿಸ್ತೇನೆ. ಎಸ್ ಫೈನ್, 10 ವರ್ಷ ನರೇಂದ್ರ ಮೋದಿ ಸರ್ಕಾರ ಕೇಂದ್ರದಲ್ಲಿ, ಮತ್ತೆ ನಾವೇ ಬರ್ತೀವಿ ಅಂತ ಎದೆ ತಟ್ಟು ಹೇಳ್ತಿದ್ದೀರಿ ನೀವು ಜೋರಾಗಿ, ಯಾವ ಕಾರಣಕ್ಕೆ ಬಿ ಜೆ ಪಿ ಕೊಟ್ಟಾಕ್ಬೇಕು ಜನ? ಈ ಕಳೆದ 10 ವರ್ಷದಲ್ಲಿ ಈ ದೇಶದ ದೊಡ್ಡ ಕ್ರಾಂತಿ ನಾವು ನೋಡಿದ್ದೇವೆ. ಏನು ನಮ್ಮ ಬಿ ಜೆ ಪಿ ಪಕ್ಷ ಕಳೆದ ಅನೇಕ ವರ್ಷಗಳಿಂದ, ಅಂದರೆ ಸ್ವಾತಂತ್ರ್ಯದ ನಂತರದ ದಿನಗಳಿಂದ ಒಂದಷ್ಟು ಉದ್ದೇಶಗಳನ್ನ ಇಟ್ಕೊಂಡಿದ್ದರು. ಅದು ಅವೆಲ್ಲ ಉದ್ದೇಶಗಳನ್ನು ನಾವು ಈಡೇರಿಸುವಂಥ ಭಾಳ ಧೈರ್ಯದಿಂದ ಮತ್ತು ಆತ್ಮವಿಶ್ವಾಸದಿಂದ ಹೇಳ್ಬೋದು. ಅದು 370 ನಾವು ಅಬಾಲಿಷನ್ ಮಾಡ್ತೀವಿ ಅಂತೇಳಿ ಸ್ವಾತಂತ್ರ್ಯ ಇಮ್ಮಿಡಿಯೇಟ್ ಸ್ವಾತಂತ್ರ್ಯ ನಂತರದಿಂದ ಹೇಳ್ಕೊಂಡು ಬಂದಿದ್ದೆವು. ಅದು ಸಾಧ್ಯತೆ ಆಯಿತು, ಅದು ಕನಸು ಅಂತ ಎಲ್ಲರೂ ಅಂದ್ಕೊಂಡಿದ್ದರು, ಸಾಧ್ಯತೆ ಆಗಿದೆ. ಇಂದು ನಾವು ಕಾಶ್ಮೀರದಲ್ಲಿ ದೊಡ್ಡ ಸಮಾಧಾನದ ಸರ್ಕಾರಗಳನ್ನು ಜನರನ್ನು ನಾವು ನೋಡ್ತಾ ಇದ್ದೇವೆ. ಟೆರರಿಸಮ್ ಆಲ್ಮೋಸ್ಟ್ 0 ಅನ್ನುವಷ್ಟು ಮಟ್ಟಿಗೆ ನಾವು ತಂದು ನಿಲ್ಲಿಸಿದ್ದೇವೆ. ಮತ್ತು ಟ್ರಿಪಲ್ ತಲಾಖು ಒಂದು ನಮ್ಮದು ಅಜೆಂಡಾ ಆಗಿತ್ತು, ಅದು ಸಹಿತ ಮಾಡಲಿಕ್ಕೆ ಸಾಧ್ಯತೆ ಆಯಿತು. ಅನೇಕ ಮುಸಲ್ಮಾನ್ ತಾಯಂದಿರು ನಿಟ್ಟುಸಿರು ಬಿಟ್ಟಿದ್ದಾರೆ, ಅವರ ಜೀವನ ಒಂದು ಸಂತೃಪ್ತ ಆದದ್ದನ್ನು ನಾವು ಕಾಣ್ತಾ ಇದ್ದೇವೆ. ಆ ರೀತಿ ಅದಲ್ಲದೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋದಾಗ ಕೈ ಕೊಟ್ಕೊಂಡು ನಿಲ್ಲುವಂಥ ನಮ್ಮ ಪ್ರಧಾನಮಂತ್ರಿಗಳು ನಾವು ನೋಡ್ತಾ ಇದ್ದೀವಿ. ಆದರೆ ಇಂದು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ಯಾವುದೇ ಅಂತಾರಾಷ್ಟ್ರೀಯ ಪ್ಲಾಟ್ಫಾರ್ಮ್ನಲ್ಲಿ ಹೋದರೂ ಸಹಿತ ಎದೆ ಉಬ್ಬಿಸಿ ರಾಷ್ಟ್ರದ ಒಂದು ಗೌರವ ಹೆಚ್ಚಿಸುವಂಥ ಮಾತುಗಳನ್ನಾಡು ನಾಡುವಂಥದ್ದು. ಹಾಗೆ ಅಂತಾರಾಷ್ಟ್ರೀಯ ಮಟ್ಟದ ಏನೋ ಸಮಸ್ಯೆಗಳಿದ್ದರೂ ಸಹಿತ ಒಂದು ಸಲ ಭಾರತ ಕೇಳಬೇಕು, ಒಂದು ಸಲ ಮೋದಿಯವ್ರನ್ನ ಅಭಿಪ್ರಾಯ ತಿಳ್ಕೊಳ್ಬೇಕು ಅನ್ನೋಂಥ ಮಟ್ಟದಲ್ಲಿ ನಾವಿಂದ ನಿಂತಿದ್ದೇವೆ. ನಾವು 98 ಸುಮಾರದಲ್ಲಿ ರಾಜಕೀಯ ಪರಿಸ್ಥಿತಿ ಮತ್ತು ಆರ್ಥಿಕ ಪರಿಸ್ಥಿತಿನ ನೋಡಿದಾಗ ನಮಗೆಲ್ಲ ನೆನಪಿದೆ. ನಾವು ಆರ್ಥಿಕ ಪರಿಸ್ಥಿತಿ ನಮಗೆ ಎಷ್ಟು ಸಣ್ಣ ಪ್ರಮಾಣದಲ್ಲಿತ್ತಂದರೆ ಒಂದು ಸಲ ನಾವು ನಮ್ಮ ಗೋಲ್ಡನ್ ರಿಸರ್ವ್ಡ್ ಗೋಲ್ಡನ್ನು ಒತ್ತಿ ಇಟ್ಟು ಸರ್ಕಾರದ ನೌಕರಿಗೆ ಸ್ಯಾಲ್ರಿ ಕೊಡೋಂಥದ್ದನ್ನು ನಾವು ಶ್ರೀಮಾನ್ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿಗಳಿದ್ದಾಗ ನಾವು ನೋಡಿದ್ದೇವೆ. ಆದರೆ ಇಂದು ನಾವು ಎದೆತಟ್ಟು ಹೇಳ್ತೀವಿ, ನಾವು 6ನೇ ಸ್ಥಾನದಲ್ಲಿದ್ದು ಈಗ ಇನ್ನೂ ಕಡಿಮೆ ಕಡಿಮೆ 5ನೇ ಸ್ಥಾನಕ್ಕೆ 3ನೇ ಸ್ಥಾನಕ್ಕೆ ಬರ್ತಾ ಇದ್ದೇವೆ. ಅಂದರೆ ನಮ್ಮ ಆರ್ಥಿಕ ಸದೃಢತೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿದೆ, ಅದಕ್ಕೆ ಅನೇಕ ಕಾರಣಗಳು ಇರ್ಬೋದು. ನಮ್ಮ ಮಿಡಲ್ ಕ್ಲಾಸು, ಲೋವರ್ ಮಿಡಲ್ ಕ್ಲಾಸ್ ಜನ ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಅವಕಾಶಗಳನ್ನು ಕೊಟ್ಟಿದ್ದರ ಪರಿಣಾಮವಾಗಿ ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರೆಲ್ಲರೂ ದೊಡ್ಡ ಪ್ರಮಾಣದಲ್ಲಿ ಇಂಡಸ್ಟ್ರಿ ಒಳಗೆ ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡಿ ದೊಡ್ಡ ಅನುಭವ ಪಡೆದು ನಮ್ಮ ರಾಷ್ಟ್ರಕ್ಕೂ ಅವರು ಆರ್ಥಿಕ ನೆರವು ನೀಡಿದ್ದಾರೆ ಅನ್ನೋದಕ್ಕಿಂತ ಅವರು ಇಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅದು ಅವೆಲ್ಲ ಕಾರಣಗಳು ಇರೋದ್ರ ಜೊತೆ ನಮ್ಮ ಪ್ರಧಾನಮಂತ್ರಿಗಳು ಬಾರಿ ಬಾರಿ ಹೇಳ್ತಾರೆ, ನಾವು 25 5 ಟ್ರಿಲಿಯನ್ ಆರ್ಥಿಕತೆಯನ್ನು ಮುಟ್ಟಬೇಕು. ಅದರ ದಿಸೆಯಲ್ಲಿ ನಾವಾಗಲೇ 3.5 ಟ್ರಿಲಿಯನ್ ಕ್ರಾಸ್ ಮಾಡಿದ್ದೇವೆ. ಅಂದರೆ ನಾವೇನು ಅಂದ್ಕೊಂಡಿದ್ದೀವಿ, ಶ್ರೀಮಾನ್ ನರೇಂದ್ರ ಮೋದಿಯವರು ಏನು ಕನಸು ಕಂಡಿದ್ದರು ಈ ದೇಶದ ಬಗ್ಗೆ ಆರ್ಥಿಕತೆಯಲ್ಲಿ ನಾವು ಮುಂದುವರಿತಾ ಇದ್ದೇವೆ. ಹೀಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಖ್ಯಾತೆ
ನಮ್ಮ ಖ್ಯಾತಿ, ನಮ್ಮ ಗೌರವ ಭಾಳ ದೊಡ್ಡ ಪ್ರಮಾಣದಲ್ಲಿ ಇದೆ. ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ನಾಯಕರು ನಾವು ಭಾರತವನ್ನು ಒಂದು ಸಲ ಅವ್ರ ಒಪಿನಿಯನ್ ತೆಗೆದುಕೊಳ್ಬೇಕು, ನರೇಂದ್ರ ಮೋದಿಯವರ ಅಭಿಪ್ರಾಯ ತಿಳ್ಕೊಳ್ಬೇಕು ಅನ್ನೋಂಥ ಭಾವನೆ ಮೂಡಿದೆ. ಅದರ ಜೊತೆಯಲ್ಲಿ ಈಗ ಮನೆ ಮನೆ ಸರಿ ಆದಂಗೆ ಅತಿ ಪ್ರಮುಖವಾದ ರಾಷ್ಟ್ರೀಯ ಮುಖ್ಯಸ್ಥರ ಸಾಲಿನಲ್ಲಿ ನಾವು ಬಹುತರ ಮೂರನೇ ಸ್ಥಾನದಲ್ಲಿದ್ದೇವೆ. ಇವೆಲ್ಲ ಒಂದು ದಿವಸ, ಎರಡು ದಿವಸ ಅಥವಾ 10 ವರ್ಷದೊಳಗೆ ಆಗುವಂಥದ್ದಲ್ಲ. ಆದರೆ ಶ್ರೀಮಾನ್ ನರೇಂದ್ರ ಮೋದಿಯವರು, BJP ಸರ್ಕಾರ ಇದನ್ನು ಮಾಡಿ ತೋರಿಸಿದೆ. ಇದು ನಮ್ಮ ಆತ್ಮಗೌರವ ಹೆಚ್ಚಿಸಿದೆ, ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಖ್ಯಾತಿ ಹೆಚ್ಚಾಗಿದೆ, ನಮ್ಮ ಯುವಕರಿಗೆ ದೊಡ್ಡ ದೊಡ್ಡ ಅವಕಾಶಗಳು ಸಿಕ್ಕಿದೆ, ನಮ್ಮ ಪಕ್ಷ ಏನು ಕನಸು ಕಂಡಿತ್ತು ಅದನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಆಗಿದೆ. ಮುಂದಿನ ದಿನಗಳಲ್ಲಿ ನಾವು ಆರ್ಥಿಕ ಸಬಲತೆ ಜೊತೆ ನಮ್ಮ ಸೈನಿಕ ಬಲವನ್ನು ಹೆಚ್ಚಿಸಿದ್ದೇವೆ. ನಾವು ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅನ್ನುವ ಭಾವನೆಯಿಂದ ಮುಂದುವರಿತಾ ಇದ್ದೇವೆ. ಮತ್ತು ಸ್ಟಾರ್ಟಪ್ ಇಂಡಿಯಾ, ಡಿಜಿಟಲ್ ಇಂಡಿಯಾದ ಪರಿಣಾಮವಾಗಿ ಅನೇಕ ಯುವಕರು ತಮ್ಮ ಚಾಚೆ ಚಕ್ಕತಿಗಳಿಂದ ಕಂಪನಿಗಳು ಮಾಡುವಂಥದ್ದು, ಇಂಡಸ್ಟ್ರಿ ಡೆವಲಪ್ ಮಾಡುವಂಥದ್ದು, ಇತರಿಗೆ ಉದ್ಯೋಗ ಕೊಡುವಂಥದ್ದು, ಆರ್ಥಿಕ ಸಬಲತೆ ಮಾಡಲು ನಾವು ಸಕ್ಸಸ್ ಆಗಿದ್ದೇವೆ. ಇವೆಲ್ಲ ಸಾಧನೆಗಳು ಜನರ ಮನಸ್ಸಿನಲ್ಲಿ ಇದೆ, ಅವರು ವಿಚಾರ ಮಾಡ್ತಾ ಇದ್ದಾರೆ. ಹೀಗಾಗಿ ಖಂಡಿತ ಜನ ನಮ್ಮನ್ನು ಮತ್ತೊಂದು ಸಲ ಆಶೀರ್ವಾದ ಮಾಡ್ತಾರೆ. ನಾವು 400 ಸಮೀಪ ಈ ಸಲ MP ಗೆಲ್ತೀವಿ. ಮತ್ತೊಂದು ಸಲ ಶ್ರೀಮಾನ್ ನರೇಂದ್ರ ಮೋದಿಯವರೇ ಮತ್ತೆ ಪ್ರಧಾನಮಂತ್ರಿಗಳಾಗಿ ಈ ರಾಷ್ಟ್ರವನ್ನು ಆಳ್ತಾರೆ ಅನ್ನೋ ಭರವಸೆ ನನಗೂ ಇದೆ. ನೀವು JDSಲ್ಲಿ ಕೂಡ ಪ್ರಬಲ ನಾಯಕರಾಗಿದ್ದಿರಿ, MLC ಆಗಿದ್ದಿರಿ, ಚುನಾವಣಾ ಕಾರ್ಯದಲ್ಲಿ ನಿಮ್ಮನ್ನು ಕೂಡ ಕನ್ಸಿಡರ್ ಮಾಡಿ ವಿಧಾನಸಭೆ ಚುನಾವಣೆ ಕೂಡ ನಿಮ್ಮನ್ನು ಆ ಸಂದರ್ಭದಲ್ಲಿ ಆಯ್ಕೆ ಮಾಡಿ, ಅಂದರೆ ಚುನಾವಣೆ ಕಂಟೆಸ್ಟ್ ಮಾಡಿ ಅಂತ. ಸೊ ಲಾಂಗ್ ಗ್ಯಾಪ್, ಈ ಗ್ಯಾಪ್ ಯಾಕೆ ಅಂತ ಹಂಗೆ ನಾನು ಎಲೆಕ್ಷನ್ ನಿಂತಿಲ್ಲ ಅಂತ ಅಂದರೆ ರಾಜಕೀಯದೊಳಗೆ ಇಲ್ಲ ಅಂತಲ್ಲ. ನಾನು ಚುನಾವಣೆ ಮಾಡಲಿಕ್ಕೆ ಆಗಿರಲಿಲ್ಲ ಲಾಸ್ಟ್ ಟೈಮು. ಈ ಸಲ ನಾನು ಪ್ರಯತ್ನ ಪಟ್ಟೆ, ಅದು ಬೇರೆ ಬೇರೆ ಕಾರಣಗಳಿಂದ ನಾನು ಚುನಾವಣೆ ನಿಲ್ಲಿಕ್ಕಾಗಲಿಲ್ಲ. ಆದರೆ ನಾನು ರಾಜಕೀಯವಾಗಿ ಸಕ್ರಿಯವಾಗಿದ್ದೇನೆ, ನನ್ನ ಪಕ್ಷವನ್ನು ಸಹಿತ ನಾನು ಭಾಳ ಪ್ರೀತಿಯಿಂದ ಗೌರವದಿಂದ ನೋಡ್ಕೊಳ್ತಾ ಇದ್ದೆ. ನಾನು BJP ಪಕ್ಷದಲ್ಲಿ ರಾಜ್ಯ ಮಟ್ಟದ OBCದೊಳಗೆ ಉಪಾಧ್ಯಕ್ಷ ಕೆಲಸ ಮಾಡಿದ್ದೇನೆ, ಮತ್ತು ಈಗ ಕಾರ್ಯಕಾರಿಣಿಯಲ್ಲೊಳಗೆ ನಾನಿದ್ದೇನೆ. ಹೀಗಾಗಿ ನಾನು ಒಂದು ಪ್ರಮುಖವಾದ ಸ್ಥಾನಮಾನದಲ್ಲೇ ಕೆಲಸ ಮಾಡ್ತಾ ಇದ್ದೇನೆ. ಚುನಾವಣೆ ನಿಂತಿಲ್ಲ. ಈ ಸಲ ನಾನು ಭಾಳ ದೊಡ್ಡ ದೋಣಿಯಲ್ಲಿ ನಮ್ಮ ಲೀಡರ್ಸ್ಗೆ ನಾನು ವಿನಂತಿ ಮಾಡ್ಕೊಳ್ತೇನೆ, ಟಿಕೆಟ್ ಕೊಡಿ. ಖಂಡಿತ ನನಗೆ ಗೆಲ್ಲಕ್ಕೆ ಅವಕಾಶ ಇದೆ, ಗೆಲ್ತೇನೆ. ನಮ್ಮ ಪಕ್ಷಕ್ಕೆ ಒಂದು MP ಕೊಡೋದ್ರ ಜೊತೆಯಲ್ಲಿ ಶ್ರೀಮಾನ್ ನರೇಂದ್ರ ಮೋದಿ ಅವ್ರಿಗೆ ಮತ್ತೊಂದು ಸಲ, ನರೇಂದ್ರ ಮೋದಿ ಅವರು ಮತ್ತೊಂದು ಸಲ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿ ಮತ್ತೆ ಮತ್ತೆ ಸಾಮಾನ್ಯ ಜನರ ಏಳಿಗೆಯ ಜೊತೆ ಎಲ್ಲರ ಏಳಿಗೆಗೆ ಪ್ರಯತ್ನ ಮಾಡುವಂಥ ಅವಕಾಶಕ್ಕೆ ನಾನು ಕಾರಣಭೂತ ಆಗಬೇಕಂತ ನನ್ನ ಇಚ್ಛೆ ಇದೆ. ಎಸ್, ಕಳೆದ ಚುನಾವಣೆಯಲ್ಲಿ ವಿಧಾನಸಭೆ ಚುನಾವಣೆ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು, ಜನ 135 ಸ್ಥಾನ ಗೆಲ್ಸಿದ್ರು, 135 ಸ್ಥಾನ ಕಾಂಗ್ರೆಸ್ಗೆ ಗ್ಯಾರಂಟಿ ಜಾರಿ ಮಾಡಿದ್ದಾರೆ ಕಾಂಗ್ರೆಸ್ ಅವರು. ಈ ಸಂದರ್ಭದಲ್ಲಿ BJP ಅವ್ರದ್ದು ಯಾವ ಹುಮ್ಮಸ್ಸಲ್ಲಿ ಹೇಳ್ತಿದ್ದೀರಿ ನೀವು, ನಾವು ಗೆಲ್ತೀವಿ ಅಂತ? ಕಾಂಗ್ರೆಸ್ಗೆ ಗ್ಯಾರಂಟಿ ಹೇಳಿದ್ರು, ಜನ ಓಟ್ ಹಾಕಿದ್ರು, ಈ ಗ್ಯಾರಂಟಿ ಜಾರಿ ಮಾಡಿದ್ದಾರೆ, ಅವ್ರನ್ನ 28-28 ಗೆಲ್ಸ್ಬೋದಲ್ಲ ಕಾಂಗ್ರೆಸ್ನ ಜನ? ಹಂಗೆ ಆಗೋದಿಲ್ಲ. ನಮ್ಮ ಜನ ಬೇರೆ ರೀತಿ ವಿಚಾರ ಮಾಡ್ತಾರೆ. ಯಾವ ಥರ ವಿಚಾರ? ಗ್ಯಾರಂಟಿ ಒಂದು ಭಾಗ. ಗ್ಯಾರಂಟಿ ಅಂದರೆ ಈಗ ಅಕ್ಕಿ ಕೊಡೋದು, ಅದು ಕೇಂದ್ರ ಸರ್ಕಾರ 80 ಕೋಟಿ ಜನರಿಗೆ ಅಕ್ಕಿ ಕೊಡ್ತಾ ಇದೆ. ಅದರ ಭಾಗವಾಗಿ ನಮ್ಮ ರಾಜ್ಯದಲ್ಲಿ ಅಕ್ಕಿ, ಅಂದರೆ ಆ ಗ್ಯಾರಂಟಿ ಒಂದು ಗ್ಯಾರಂಟಿ ಕೇಂದ್ರ ಸರ್ಕಾರನೇ ಕೊಡ್ತಿದೆ. ಓಕೆ, ನೆಕ್ಸ್ಟ್. ಉಳಿದ ಕೆಲವು ಗ್ಯಾರಂಟಿಗಳ ಕಾರಣದಿಂದಾಗಿ ನಮ್ಮ ರಾಜ್ಯದ ಅಭಿವೃದ್ಧಿಗೆ ದೊಡ್ಡ ಕೊಡುಗೆ ಕೊಡಲಿಕ್ಕೆ ಆಗ್ತಾ ಇಲ್ಲ. ಈಗ ನಾವು 320 ಲಕ್ಷ ಕೋಟಿಯಷ್ಟು ನಮ್ಮದು ಬಜೆಟ್ ಇದ್ದರೂ ಸಹಿತ ಅಭಿವೃದ್ಧಿಗೆ ಕೊಟ್ಟಿದ್ದು 50 ಸಾವಿರ ಕೋಟಿ ಮಾತ್ರ. ಅಂದರೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಒಂದು ಕೊಟ್ಟು ಒಂದು ಕಳ್ಕೊಳ್ತಾ ಇದ್ದೇವೆ. ಮುಖ್ಯವಾಗಿ ಜನರಿಗೆ, ಬಡ ಜನರಿಗೆ ಅಕ್ಕಿ ಕೊಡುವಂಥದ್ದು ಸಹಾಯ ಮಾಡೋದು ಒಳ್ಳೆಯದಾದರೂ ಸಹಿತ ನಾವು ಒಂದು, ನಮ್ಮಲ್ಲಿ ಒಂದು ಗಾದೆ ಮಾತಿದ್ದೆ, ನಾವು ಮೀನು ಕೊಡೋದಕ್ಕಿಂತ ಮೀನು ಹಿಡಿಯುವಂಥ ಗಾಳ ಕೊಟ್ಟರೆ ನಾವು ಹೆಚ್ಚು ಶಕ್ತಿ ಮಾಡ್ತೀವಿ. ಅಂದರೆ ಜನ ಸ್ವಾವಲಂಬಿಯಾಗಿ ಅವ್ರಿಗೆ ಉದ್ಯೋಗ ಕೊಡಬೇಕು, ಅಭಿವೃದ್ಧಿಗೆ ನಾವು ಕಾರ್ಯ ಮಾಡಬೇಕು. ನೀರಾವರಿ ಇರ್ಬೋದು, ರೋಡ್ಸು ಅಂತ ಆ ಥರದ ಅಭಿವೃದ್ಧಿ. ನೇರವಾಗಿ ಹೇಳ್ತಿದ್ರಿ, 1.5 ಲಕ್ಷ ಕೋಟಿ ಬಜೆಟ್ನಾಗೂ ಇದು ಮಾಡಿದ್ರು, ಅದ್ರಲ್ಲಿ 50 ಸಾವಿರ ಕೋಟಿ ಅದಕ್ಕೆ ಮೀಸಲಿಡ್ತಾ ಇದ್ದೀರಿ, ಬೇರೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಆಗ್ತಾ ಇಲ್ಲ. ಜನರನ್ನು ಅವ್ರ ಇಚ್ಛೆಯಂತೆ ದುಡಿದು ಬದುಕಲು ಅವಕಾಶ ಮಾಡಿ ಮಾಡಿ ಜನರಿಗೆ ತೊಂದರೆ ಮಾಡಬೇಡಿ. ಖಂಡಿತವಾಗಿ ನಾವು, ಜನ ಅದನ್ನು ಗ್ಯಾರಂಟಿ ನಮ್ಮ ವೋಟ್ ಹಾಕಲಾಗದ್ರೆ ಕಾಂಗ್ರೆಸ್ಗೆ? ನಮ್ಮ ಪ್ರಜ್ಞಾವಂತ ಜನರು ಅದರ ಉಪಯೋಗ ಆಗಿದೆ ಕೆಲವ್ರಿಗೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದನ್ನು ಅವಹೇಳನ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಬಟ್ ನಾವು ಹೆಚ್ಚು ಹೆಚ್ಚು ಅಭಿವೃದ್ಧಿಶೀಲರಾಗಿ
ಉದ್ಯೋಗಶೀಲರನ್ನಾಗಿ ಮಾಡಿ ಅಭಿವೃದ್ಧಿ, ನಾವು ಇಂಡಸ್ಟ್ರಿ ಡೆವಲಪ್ ಮಾಡುವಂಥದ್ದು, ಇನ್ನೂ ಹೆಚ್ಚಿನ ನೀರಾವರಿ ಯೋಜನೆಗಳು ಮಾಡುವಂಥದ್ದು, ರೈತರಿಗೆ ಇನ್ನೂ ಹೆಚ್ಚಿನ ಅನುಕೂಲತೆ ಕೊಡೋ, ಅವ್ರು ಜಾಸ್ತಿ ಬೆಳೆಯುವಂಥದ್ದು, ಅವ್ರ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿಕ್ಕೆ ಮಿನಿಮಮ್ ಪ್ರೈಸಸ್ ಎಲ್ಲ ಇದ್ದಾವಲ್ಲ ಆ ಥರ ಮಾಡುವಂಥದ್ದು, ಇವುಗಳನ್ನು ಮಾಡಿ ಅವ್ರನ್ನ ಶಕ್ತಿಯುತರನ್ನಾಗಿ ಮಾಡಿ ನಾವು ಪ್ರಬಲ ರಾಜ್ಯ ಮತ್ತು ರಾಷ್ಟ್ರಗಳನ್ನು ಕಟ್ಟಬೇಕನ್ನ ಈ ರೀತಿ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ಭಾವನೆ. ಎಸ್ ಈಗ ಯಡಿಯೂರಪ್ಪನವ್ರ ಜೊತೆ ರಾಜಕಾರಣ ಮಾಡಿದ್ರು ನೀವು, ಈಗ ಯಡಿಯೂರಪ್ಪನವ್ರ ಮಗ ವಿಜೇಂದ್ರ ರಾಜ್ಯಾಧ್ಯಕ್ಷ, ಹೌದಾ? ಕಳೆದ ಬಾರಿ ಯಡಿಯೂರಪ್ಪ 25 ಗೆಲ್ಸಿದ್ರು, ವಿಜೇಂದ್ರ ಏನು 25 ಗೆಲ್ಸಾರ 28 ಗೆಲ್ಸಾರ ಇಲ್ಲ ಕಡಿಮೆ? 28 ಗೆಲ್ಸಾರ ಅನ್ನೋ ಭಾವನೆ ಇದೆ, ಕೆಪಾಸಿಟಿ ಇದೆ ವಿಜೇಂದ್ರಗೆ. ವಿಜೇಂದ್ರ ಭಾಳ ಯುವಕರಿದ್ದಾರೆ, ಮತ್ತೆ ಸದೃಢ ಮನಸ್ಸಿನಿಂದ ಎಲ್ಲರನ್ನು ಜೊತೆ ಜೊತೆ ತೆಗೆದುಕೊಂಡು ಹೋಗುವಂತ ಒಂದು ಭಾವನೆ ಇದೆ. ಅದು ಯುವಕರು ಇರ್ಬೋದು, ಎಲ್ಡರ್ಸ್ ಇರ್ಬೋದು, ರೈತರು ಇರ್ಬೋದು, ಈ ಪಾರ್ಟಿ ಅನ್ನೋರಿದ್ದು ಇನ್ನೊಂದು ಪಾರ್ಟಿ ಅಥವಾ ಪಾರ್ಟಿ ದ್ವೇಷ ಮಾಡುವಂಥ ವ್ಯಕ್ತಿ ಇರ್ಬೋದು ಅಥವಾ ವಿರುದ್ಧವಾಗಿ ಮಾತನಾಡುವಂಥ ವ್ಯಕ್ತಿ ಇರ್ಬೋದು, ಎಲ್ಲರನ್ನು ಒಪ್ಕೊಳ್ತಾ ಇದ್ದಾರೆ, ಎಲ್ಲರನ್ನು ಮಾತಾಡಿಸ್ತಾರೆ, ಎಲ್ಲರನ್ನೂ ತಮ್ಮ ತೆಕ್ಕಿಗೆ ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇವೆಲ್ಲ ಕಾರಣದಿಂದ ವಿಜೇಂದ್ರ ಅವರು ಶ್ರೀಮಾನ್ ಯಡಿಯೂರಪ್ಪನವರು ದೊಡ್ಡ ಟಾಲ್ ಲೀಡರ್, ಅವ್ರ ಬಗ್ಗೆ ನಮ್ಮದು ಕಾಮೆಂಟ್ ಇಲ್ಲ. ಅವರೊಬ್ಬ ದೊಡ್ಡ ರೈತ ಲೀಡರು, ಮಾಸ್ ಲೀಡರು, ಜನರ ಜೊತೆ ಕಳೆದ ಅನೇಕ ವರ್ಷಗಳಿಂದ ಜನರ ಮಧ್ಯದಲ್ಲಿದ್ದುಕೊಂಡು ರಾಜಕೀಯ ಮಾಡಿ ಈ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ BJP ಸರ್ಕಾರ ಮಾಡಿದಂಥ ದೊಡ್ಡ ವ್ಯಕ್ತಿತ್ವದ ನಾಯಕರು, ಅವ್ರಿಗೆ ಅವ್ರ ಬಗ್ಗೆ ನಮಗೆ ಅಪಾರವಾದ ಪ್ರೀತಿ, ಗೌರವ, ಆದರಗಳಿದೆ. ಅವರೆಲ್ಲ ಸಾಧನೆಗಳ ಜೊತೆಯಲ್ಲಿ ಅವ್ರ ಗಡಿಯಲ್ಲಿ ಬೆಳೆದಂಥ ಶ್ರೀಮಾನ್ ವಿಜೇಂದ್ರ ಅವರು ಸಹಿತ ಇನ್ನೂ ಒಂದು ಮುಂದೆ ಒಂದು ಹೆಜ್ಜೆ ಮುಂದೆ ಹೋಗಿ ಎಲ್ಲರನ್ನು ಜೊತೆ ಜೊತೆ ತೆಗೆದುಕೊಳ್ಳುವಂಥ ಯಾವ ಭಾವನೆ ಏನಿದೆಲ್ಲ ಅದು ಖಂಡಿತವಾಗಿ ನಮಗೆ ಈ ಸರಿ 28 ಜನ ಗೆದ್ದರೆ ಆಶ್ಚರ್ಯ ಪಡಬೇಕಾದದ್ದು ಏನು ಇಲ್ಲ. JDS BJP ಮೈತ್ರಿಕೂಟ 28 ಗೆಲ್ತಿದೆ. ಸೊ ಫೈನಲಿ ತುಮಕೂರಿನ ಜನಕ್ಕೆ, ಲೋಕಸಭಾ ಕ್ಷೇತ್ರದ ಜನಕ್ಕೆ ಏನು ಅಪೀಲ್ ಮಾಡ್ತೀರಿ? ನಾನು ತಮ್ಮ ಜೊತೆ ಕಳೆದ 20 ವರ್ಷಗಳಿಂದ ರಾಜಕೀಯದಲ್ಲಿ, ಸಾಮಾಜಿಕ ಕೆಲಸದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ನಿಮ್ಮ ಜೊತೆ ಕೆಲಸ ಮಾಡಿದ್ದೇನೆ. ನಿಮ್ಮೆಲ್ಲರ ಒಡನಾಟ, ಪ್ರೀತಿ, ಗೌರವಗಳು, ಆಧಾರಗಳಿಂದಾಗಿ ನಾನು ಬೆಳೆದಿದ್ದೇನೆ, ನಾನು ಬೆಳೀತಾ ಇದ್ದೇನೆ ಅನ್ನೋಂಥ ಭಾವನೆ ನನಗಾದರೂ ಇದೆ. ತಮ್ಮ ಪ್ರೀತಿ, ಆದರ, ಗೌರವಗಳನ್ನ ನೀವೆಲ್ಲ ಮತ್ತೊಂದು ಸಲ ನನಗೆ ವ್ಯಕ್ತ ಮಾಡಿ ಈ ಚುನಾವಣೆಗೆ ಪಕ್ಷದ ಅಭ್ಯರ್ಥಿಯಾಗಿ ತಾವೆಲ್ಲರೂ ಗೌರವದಿಂದ ಮತ ಹಾಕಿ ನನ್ನ ಗೆಲ್ಲಿಸಿದ್ದಾದರೆ ಖಂಡಿತವಾಗಿ ಯಾವ ರೀತಿ ರಾಷ್ಟ್ರದ ಅಭಿವೃದ್ಧಿಗೆ ನಾವು ಚಿಂತನೆ ಮಾಡ್ತೀವಿ, ರಾಜ್ಯದ ಅಭಿವೃದ್ಧಿಗೆ ಚಿಂತನೆ ಮಾಡ್ತೀವಿ, ಈ ಜಿಲ್ಲೆ, ಈ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂಯನ್ಸ್ ಒಳಗೆ ಬರಬೇಕಾದ ನೀರಾವರಿ ಯೋಜನೆಗಳಿರ್ಬೋದು, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಇರ್ಬೋದು, ಕಾರಿಡಾರ್ಗಳಿರ್ಬೋದು, ರಸ್ತೆಗಳಿರ್ಬೋದು, ಮತ್ತು ಶಿಕ್ಷಣ, ಆರೋಗ್ಯ, ಇವೆಲ್ಲವುಗಳ ಕಾಳಜಿ ಮಾಡಿ ನಿಮ್ಮ ಅಭಿವೃದ್ಧಿಗೆ ನಾನು ಪೂರ್ವಕವಾಗಿ ನಿಲ್ತೀನಿ. ದಯವಿಟ್ಟು ತಾವೆಲ್ಲರೂ ನನಗೆ ಮೊದಲ ಬಾರಿಗೆ ನಮ್ಮ ರಾಜಕೀಯ ಲೀಡರ್ಸಿಗೆ ನಾನು ವಿನಂತಿ ಮಾಡಿಕೊಳ್ತಾ ಇರೋದು, ನನಗೆ ಉಮೇದುವಾರಿಗೆ ತಾವು ಸಹಕಾರ ಕೊಡಬೇಕು, ನನ್ನನ್ನು BJP ಪಕ್ಷದ ಉಮೇದುವಾರನ್ನಾಗಿ ಮಾಡಿ ಟಿಕೆಟ್ ಕೊಟ್ಟು ಅನುಗ್ರಹಿಸಬೇಕು. ಮತದಾರರೆಲ್ಲರೂ ತಾವು ಪ್ರೀತಿಯಿಂದ ಮತ ಹಾಕಿ ಈ ಸಲ ನನಗೆ MP ಮಾಡಿದರೆ ಖಂಡಿತವಾಗಿ ರಾಷ್ಟ್ರದ ಮತ್ತು ರಾಜ್ಯದ ಎಲ್ಲ ಸೇವೆಗಳ ಜೊತೆ ಈ ಜಿಲ್ಲೆಯನ್ನು ಉತ್ತಮ ಜಿಲ್ಲೆಯನ್ನಾಗಿ ಮಾಡಲಿಕ್ಕೆ ಖಂಡಿತವಾಗಿ ನಾನು ಶ್ರಮಿಸ್ತೇನೆ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಎಸ್ ಸರ್, ಅದೇ ಹುಮ್ಮಸ್ಸು, ವಿಷನ್ ಇದೆ, ಏನೇನು ಮಾಡಬೇಕು ಅಂತ. ಎಸ್ ವೀಕ್ಷಕರೇ, ಉಲಿನಾಯಕರವರು ಆಗಲೇ ನಾನು ಆಗಲೇ ಹೇಳಿದಂತೆ ತುಮಕೂರು ಜಿಲ್ಲೆಯಲ್ಲಿ ತಮ್ಮದೇ ಆದಂಥ ಪ್ರಾಬಲ್ಯವನ್ನು ಹೊಂದಿದ್ದಾರೆ. ಅಹಿಂದ ವಿಚಾರ ಬಂದಾಗ ಆ ದಿಸೆಯಲ್ಲಿ ದೊಡ್ಡ ಒಂದು ಲೀಡರ್ ಈ ಭಾಗದಲ್ಲಿ. ತುಮಕೂರು ಲೋಕಸಭಾ ಕ್ಷೇತ್ರದ ಈಗ BJP ಸಂಸದ ಬಸವರಾಜ್ ಇದ್ದಾರೆ, ಅವರು ಚುನಾವಣೆ ಸ್ಪರ್ಧೆ ಮಾಡ್ತಾ ಇಲ್ಲ. BJPಯಿಂದ ಯಾರು ಅನ್ನೋ ಪ್ರಶ್ನೆಗಳು ಅಂದಾಗ BJP JDS ಮೈತ್ರಿಕೂಟ, BJPಗಿಂತ ಹೆಚ್ಚು ಮತಗಳು JDS ತಿಳಿದಿದೆ ವಿಧಾನಸಭೆ ಚುನಾವಣೆ ಸೆಗ್ಮೆಂಟ್ ಬಂದಾಗ. ಬಟ್ ಲೋಕಸಭೆ ಚುನಾವಣೆ ಮತ್ತೆ ನಾವು ಗೆಲ್ಲೋದು ಫಿಕ್ಸ್ ಗ್ಯಾರಂಟಿ, ನರೇಂದ್ರ ಮೋದಿ ಪ್ರಧಾನಿ ಆಗ್ತಿರೋದು ಗ್ಯಾರಂಟಿ, ಯಾವುದೇ ರೀತಿ ವ್ಯತ್ಯಾಸಗಳಿಲ್ಲ. ನನಗೆ ಒಂದು ಅವಕಾಶ ಮಾಡಿಕೊಟ್ರೆ ಪಕ್ಷ, ಅವಕಾಶ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ, ಅವಕಾಶ ಮಾಡಿಕೊಡಿ, ಮಾಡಿಕೊಟ್ರೆ ಖಂಡಿತವಾಗಿ ತುಮಕೂರನ್ನ ಅಭಿವೃದ್ಧಿ ಮಾಡೋ ದೃಷ್ಟಿಯಲ್ಲಿ ನಾನು ಕೆಲಸ ಮಾಡ್ತೇನೆ ಅಂತ. ಏನೇನು ಬೇಕು, ಕಾರಿಡಾರ್ ಆಗ್ಬೋದು, ವಿದ್ಯಾ ಶಿಕ್ಷಣ ಸಂಬಂಧಪಟ್ಟಂಥ ಇದಾಗ್ಬೋದು, ಕೈಗಾರಿಕೆಗಳಾಗ್ಬೋದು, ಎಲ್ಲ ವಿಷಯಗಳನ್ನ ಸ್ಪಷ್ಟ ಉಲ್ಲಿ ನಾಯಕರು ಹೇಳ್ತಿದ್ದಾರೆ. ಬಟ್ BJP ಅಹಿಂದ ವರ್ಗಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಿದೆ ಬೇರೆ ಬೇರೆ ರಾಜ್ಯದ ಚುನಾವಣೆಗಳನ್ನ ಗಮನಿಸಿದಾಗ. ರಾಜ್ಯದಲ್ಲಿ ಅಂತ ಬಂದಾಗ ಚಿಕ್ಕಬಳ್ಳಾಪುರ ಆಗ್ಬೋದು, ತುಮಕೂರು ಆಗ್ಬೋದು, ಕರಾವಳಿ ಭಾಗದ ಉಡುಪಿ, ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡ ಇಲ್ಲೆಲ್ಲವೂ ಅವಕಾಶ ಕೊಡಲಿಕ್ಕೆ ಸಾಧ್ಯ ಇದೆ. ಆ ದಿಸಲು ಬಂದಾಗ ನಂಗೆ ಅವಕಾಶ ಆಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಉಲಿ ನಾಯಕರವರು ಇದ್ದಾರೆ. ನಿಮ್ಮ ನಿರೀಕ್ಷೆ ಅಂತೆ ನಿಮ್ಗೆ ಅವಕಾಶ ಆಗಬಹುದು ಅನ್ನೋದು ಬಹುತೇಕರ ಅಭಿಪ್ರಾಯ. ಬಟ್ ಗೊತ್ತಿಲ್ಲ ರಾಜಕೀಯ ಲೆಕ್ಕಾಚಾರಗಳು ಏನೇನಿರುತ್ತೆ ಅಂತ. ಬಟ್ ನಿಮ್ಗೆ ಅವಕಾಶ ಮಾಡಿಕೊಡಿ ಅಂತ ನೀವು ಕೇಳ್ತಿದ್ದೀರಿ, ಅವಕಾಶ ಮಾಡಿಕೊಟ್ರಿ ರೀತಿ ಕೆಲಸ ಮಾಡ್ತಿದ್ದೀರಿ ಅಂತ ಹೇಳ್ತಿದ್ದೀರಿ.
ಒಂದು ನಿಮ್ಮ ಪಕ್ಷ ಮೊದಲ ನಿರ್ಧಾರ ಮಾಡಬೇಕು, ನಂತರದ ನಿರ್ಧಾರ ತುಮಕೂರು ಜನರ ನಿರ್ಧಾರ. ನೀವು ನಮಗೆ ಟೈಮ್ ಕೊಟ್ರಿ, ನಮ್ಮ ಜೊತೆ ಮಾತನಾಡಿದ್ರಿ, ಒಳ್ಳೇದಾಗಲಿ ಸರ್. ಥ್ಯಾಂಕ್ ಯು. ಎಸ್ ವಿ ಶಕ್ರೆ, ಹುಲಿ ನಾಯಕರವರು BJP ಹಿರಿಯ ನಾಯಕರು, ತುಮಕೂರಲ್ಲಿ ತಮ್ಮದೇ ಆದಂಥ ಪ್ರಾಬಲ್ಯವನ್ನು ಹೊಂದಿದ್ದಾರೆ. ಈಗ ತುಮಕೂರಲ್ಲಿ ಸಹಿಂದವರ್ಗ ಹಿಂದೆ ಭಾಸ್ಕರಪ್ಪನವ್ರ ಗೆದ್ದಿರು 96ರಲ್ಲಿ, 16-17 ಲಕ್ಷ ಮತದಾರರಲ್ಲಿ 6-7 ಲಕ್ಷಕ್ಕೂ ಮತದಾರರು ಅಹಿಂದ ವರ್ಗಕ್ಕೆ ಸೇರಿದವರು. ಅವರ ದನಿಯಾ ಕೆಲಸ ಮಾಡ್ತೀನಿ. BJP ಲಿಂಗಾಯತ ಸಮುದಾಯದ ದೊಡ್ಡ ಬೆನ್ನಿಗೆ ನಿಂತಿದೆ. ಲಿಂಗಾಯತರು BJP ಗೆ, ಒಕ್ಕಲಿಗ ಸಮುದಾಯ JDS ಗೆ ಬೆನ್ನಿಗೆ ನಿಂತಿದೆ. ಅಹಿಂದಾಗೆ ಟಿಕೆಟ್ ಕೊಟ್ಟರೆ ಅತಿ ಹೆಚ್ಚು ಅಂತರದಲ್ಲಿ ನಾನು ಗೆಲ್ತೀನಿ ಈ ಕ್ಷೇತ್ರದಲ್ಲಿ ಅನ್ನೋದು ಇವ್ರ ವಿಶ್ವಾಸ. ಸೊ BJP ನಾಯಕರು ಏನು ಮಾಡ್ತಾರೆ ಕಾದು ನೋಡಬೇಕು. ಟಿಕೆಟ್ ಕೊಟ್ಟ ಮೇಲೆ ನೀವೇನು ಮಾಡ್ತೀರಿ ತುಮಕೂರು ಜನ ಅದನ್ನು ನೋಡಬೇಕಾಗತ್ತೆ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಫೈನಲಿ, ಯಾರಾಗಬೇಕು ಪ್ರಧಾನಿ, ನರೇಂದ್ರ ಮೋದಿಯವರ, ರಾಹುಲ್ ಗಾಂಧಿಯವರ, ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಥ್ಯಾಂಕ್ ಯು ಸೊ ಮಚ್ ಸರ್, ಒಂದು ಒಳ್ಳೆಯದಾಗಲಿ. ಥ್ಯಾಂಕ್ ಯು. ಇದಾಗಿತ್ತು ಇವತ್ತಿನ ಲೀಡರ್ ಕಾರ್ಯಕ್ರಮ. ಮತ್ತೊಬ್ಬ ಅತಿಥಿಯೊಂದಿಗೆ ನಾನು ಮುಂದೆ ಬರ್ತೇನೆ. ಧನ್ಯವಾದ. ಇದು ಕರ್ನಾಟಕ TV, ಕನ್ನಡಿಗರ ಧ್ವನಿ.